ವಿಜಯ್ ಅನ್ನೋರು ಉಡುಪಿಯಿಂದ ಮಾತಾಡ್ತಾರಂತೆ. ಹೇಳಿ. ಸರ್ ನಮಸ್ತೆ ನಮಸ್ಕಾರ. ಸರ್ ಏನು ಸರ್ ನಮ್ಮ ಹೋಟ್ಲ ಕೆಲಸ ಮಾಡೋರು ಯಾರು ಕೇಳೋರಿಲ್ಲ ಎಂತ ಇಲ್ಲ ಸರ್ ಹಿಂಗಾದ್ರೆ ಹ್ಯಾಂಗ ಸರ್ ಏನು ಮಾಡೋಕ್ಕಾಗಲ್ಲ ಸರ್, ಕಾಲನೇ ಹಂಗೆ ಆಗ್ಬಿಟ್ಟಿದೆ. ಹೌದು ಸರ್ ಹೌದೌದು, ಹೌದು ಹಂಗಾಗಿ ಸರ್ ನೀವು ಒಳ್ಳೆ ಕೆಲಸ ಮಾಡೋದನ್ನ ಬಿಟ್ಬಿಡಿ ಅಷ್ಟೇ. ಬಿಟ್ಬಿಟ್ಟು ಮತ್ತೆ ಬೇರೆ ಇನ್ನೇನು ಕೆಲಸ ಹೇಳಿ ಮಾಡಬೇಕಲ್ಲ ನಾನು? ಸರ್ ನೀವು ಒಳ್ಳೆ ಕೆಲಸ ಸಣ್ಣ ಮಾಡ್ತಿರೋದು ಇನ್ನೊಬ್ರು ಮೆಚ್ಚಿಸ್ಬೇಕು ಅಂತಾನ? ನಮಗೆ ನಮಗೆ ಸಂತೋಷ ಆಗಬೇಕು, ನಾವು ಒಳ್ಳೆ ಕೆಲಸ ಮಾಡ್ಕೋಬೇಕಷ್ಟೇ. ಯಾರನ್ನು ಮೆಚ್ಚಿಸಕ್ಕೆ ಯಾಕೆ ಮಾಡ್ಬೇಕ್ರಿ ನಾವು? ಆಯ್ತು ಹೇಳಿ, ಏನು ಸಮಸ್ಯೆ? ಸರ್ ಅದೇ ಸರ್ ಎರಡ್ ಮೂರ್ ತಿಂಗಳಾಯ್ತು, 2 ತಿಂಗಳಾಯ್ತು ಸರ್, ಈಗ 1 ರೂಪಾಯಿ ಸಂಬಳ ಎಲ್ಲ ಏನಿಲ್ಲ ಸರ್. ಮತ್ತೆ ಏನು ಒಳ್ಳೆ ಕೆಲಸ ಅಂದ್ರೆ ಏನದು ಸರ್? ಅದೇ ಸರ್ ಯಾರು ನಮ್ಮನ್ನ ಕೇಳೋ ಅಂತ ಯಾರು ಇಲ್ಲ ಸರ್. ಅಲ್ಲ, ನೀವು ಒಳ್ಳೆ ಕೆಲಸ ಮಾಡಿದವ್ರನ್ನ ಕೇಳೋರಿಲ್ಲ ಅಂದ್ರಲ್ಲ, ಏನದು ನೀವು ಮಾಡೋ ಒಳ್ಳೆ ಕೆಲಸ ಏನು? ಅದೇ ಏನ್ ಮಾಡೋದು ಹೇಳಿ ಸರ್, ನೀವೇ ಹೇಳಬೇಕೇನಾದ್ರು ಸರ್. ನಾನೇನ್ ಏನಾದ್ರು ಹೇಳಬೇಕು ಅಂದ್ರೆ? ಸರ್ ಹಲೋ, ಹಲೋ ಸರ್ ಹೇಳಿ, ನಿಮ್ಗೆ ಏನಾಗ್ಬೇಕು ಅಂತ ಹೇಳ್ರಿ. ಅದೇ ಸರ್ ನಮ್ದು ಏನ್ ಸಂಬಳ ಗಿಂಬಳದ ಏನಾದ್ರು ವ್ಯವಸ್ಥೆ ಮಾತಾಡಿಲ್ಲ ಸರ್ ಗೌರ್ಮೆಂಟ್. ಅದನ್ನ ಹೋಟ್ಲ್ ಕೆಲಸದಲ್ಲಿ ಒಂದೇನಾದ್ರು ಸಂಬಳ ಗಿಂಬಳ ಕೊಡ್ಬೇಕಂತ. ಏನ್ ಸಂಬಳ ನಿಮ್ಗೆ? ಎಲ್ಲಿ ವರ್ಕ್ ಮಾಡೋದು ನೀವು? ನಾವು ಉಡುಪಿಯಲ್ಲಿ ಸರ್. ಉಡುಪಿಲಿ ಏನ್ ಖಾಸಗಿ ಕಂಪನಿನಾ ಸರ್ಕಾರನಾ? ಸರ್ ಹೋಟೆಲ್ ಸರ್, ಹೋಟೆಲ್ ಅಲ್ಲಿ ಹೋಟೆಲ್. ಅಯ್ಯೋ ಭಗವಂತ, ಅದು ಹೇಳಕ್ ಇಷ್ಟೊತ್ತಿಗೆ ಬಂದ್ರು ಒಳ್ಳೆ ಕೆಲಸ ಕೆಟ್ಟ ಕೆಲಸ ನಾನು ನಡುಗೋಗ್ಬಿಟ್ಟಿದ್ದೆ ನೀವು ಸ್ಟಾರ್ಟ್ ಮಾಡಿದಾಗ. ಆಯ್ತು, ಹೋಟೆಲ್ ತಾನೇ? ಹೋಟೆಲ್ಗಳು ಈ ತಿಂಗಳ ಕೊನೆವರೆಗೂ ಓಪನ್ ಆಗಲ್ಲ, 99%. ಒಂಚೂರು ಕಾಯಿರಿ, ಆಗತ್ತೆ ಆಮೇಲೆ. ರತ್ನಮ್ಮ ದಾವಣಗೆರೆಯಿಂದ. ಹೇಳಿ ಸರ್. ನಮಸ್ಕಾರ ಸರ್. ನಮಸ್ಕಾರಮ್ಮ. ಅದ ಸ್ವಲ್ಪ ಮನೆಯಲ್ಲಿ ನಮ್ದು ದಿನಸಿದು ಸ್ವಲ್ಪ ಕಷ್ಟ ಆಗೈತ್ರಿ ಸರ್ ದಾವಣಗೆರೆ. ಯಾಕೆ ನಿಮ್ಮೊಬ್ಬರಿಗೆ ಕಷ್ಟ? ದಾವಣಗೆರೆನಲ್ಲಿ ಎಲ್ಲರಿಗೂ ಇರಲ್ವಾ? ಎಲ್ಲರಿಗೆ ಐತೆ ಸರ್. ನಮ್ದು ಒಬ್ರೇ, ನಾವು ಮನೆ ಕೆಲಸ ಸ್ವಲ್ಪ ಮಾಡ್ಕೊಂಡಿರ್ತೀವಿ, ಒಬ್ರೇ ನಾವಿರೋದು. ಮನೆ ಕೆಲಸ ಆದ್ರೆ ಮನೆ ಕೆಲಸಕ್ಕೆ ವಾಪಸ್ ಹೋಗ್ಬೋದಲ್ಲ, ಹೋಗ್ಬಿಡಿ. ಇಲ್ಲ ರೀ, ಅದೇ ಓದ್ತಾರಿ ಮಾಡ್ತೀವಿ. ಆಮೇಲೆ ಈಗ ಸ್ವಲ್ಪ ಕರೋನಾ ಸಲುವಾಗಿ ಎಲ್ಲಿ ಹೋಗ್ಬೇಡ ಅಂತ ಇದ್ ಮಾಡ್ತಾರಲ್ಲ ಸ್ವಲ್ಪ ಮನೆಯಲ್ಲಿ. ಮನ್ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ. ಯಾರು ಹೋಗ್ಬೇಡ ಅಂತ ಹೇಳ್ತಿರೋದು? ಏನ್ ಸರ್ ಕೆಲ್ಸಕ್ಕೆ ಯಾರು ಹೋಗ್ಬೇಡ ಅಂತ ಹೇಳ್ತಿರೋದು? ಯಾರು ಹೇಳಿಲ್ರಿ ಸರ್ ಯಾರಿಗೆ. ಆವ ಸ್ವಲ್ಪ ಆರೋಗ್ಯದ ಬಗ್ಗೆ ಸ್ವಲ್ಪ ಮನೆಯಲ್ಲಿ ಆರೋಗ್ಯ ಆರಾಮಿಲ್ದಂಗ ಕತೆ. ಅದಕ್ಕೆ ಒಂದ್ ಸ್ವಲ್ಪ ನಾವು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬೇಕ್ರಿ. ಆಮೇಲೆ ಮಾಡ್ಬೇಕ್ರಿ ಸರ್. ಹೋಗೋವರೆಗೂ ಇನ್ನೊಬ್ರ ಹತ್ರ ಹೆಲ್ಪ್ ಕೇಳ್ತಿರ್ತೀರಾ? ಈಗ ಹೋಗಕ್ ಬಿಟ್ರು ಹೋಗಲ್ಲ ಅಂತೀರಲ್ಲ ನೀವುಗಳು? ಇಲ್ಲ ಸರ್, ಈಗ ಬಿಟ್ಟವ್ರಿ ಸರ್. ಬಿಡಕ್ ಮೊದಲು ಬಿಟ್ರು ಹೋಗಲ್ಲ ಅಂತೀರಿ? ಇಲ್ಲ ಸರ್. ಏನೋ ವಿಚಿತ್ರ ಆಗ್ತಾ ಇದೆ ನಮ್ಮ ಸಮಾಜದಲ್ಲಿ. ಈಗ ಹೆಲ್ಪ್ ಮಾಡಿದ್ರೆ ಚೆನ್ನಾಗಿ ಆರಾಮ ಆಕೈತ್ರಿ ಸ್ವಲ್ಪ. ಆರಾಮ ಆಯ್ತು, ಮ ನೋಡೋಣ ಬಿಡಿ. ಓಕೆ, ಉಮಾ ಚಾಮರಾಜನಗರ. ಕೆಲಸ ಇರೋವರೆಗೂ ಬಿಡ್ಲಿಲ್ವೋ ಅಂತಿದ್ರು, ಈಗ ಬಿಟ್ಟರೆ ಹೋಗಕ್ಕೆ ಹಿಂಗೆ ಅಂತಾರೆ. ಹೋಗ್ರಪ್ಪ ಅಂದ್ರೆ ಕೆಲಸ ಕೊಡಲ್ಲ ಸಾರ್ ಅಂತಾರೆ. ಬೇರೆಯವ್ರಿಗೆ ಸಿಗ್ತದೆ, ಬೇರೆಯವ್ರಿಗೆ ಸಿಗ್ತದೆ, ನನಗೆ ಸಿಕ್ಕಲ್ಲ. ಏನೋ ಮೆಂಟಲಿನೇ ಚೇಂಜ್ ಆಗೋಗ್ತಾ ಇದ್ದೀವ ಅಂತ ನಾವು. ಅಥವಾ 2 ತಿಂಗಳು ಹಿಂಗೆ ಕೂತ್ಬಿಟ್ಟು ಈ ಥರ ಹೇಗೆಗೋ ಅಲ್ಲಿ ಇಲ್ಲಿ ಹೆಂಗೆಂಗೋ ಅಡ್ಜಸ್ಟ್ ಆಗ್ತಾಯಿತ್ತು ಲೈಫ್ ಅಂತ. ಅದಕ್ಕೇನಾದ್ರು ಅಡ್ಜಸ್ಟ್ ಆಗ್ತಿದೆಯೋ ಲೈಫು? ದೇವರೇ ಕಾಪಾಡಬೇಕು. ಹಿಂಗಂದರೆ ನರೇಂದ್ರ ಮೋದಿ, ನಿರ್ಮಲಾ ಸೀತಾರಾಮನ್, ಯಡಿಯೂರಪ್ಪ ಇಂಥ 1000 ಪ್ಯಾಕೇಜ್ ಕೊಟ್ಟರು ವರ್ಕ್ ಆಗಲ್ಲ ಆಗ. ಎಸ್, ಚಾಮರಾಜನಗರದಿಂದ. ಹಲೋ, ಚಾಮರಾಜನಗರದವರು ಹೇಳಿ. ಹಲೋ ಸರ್ ನಮಸ್ತೆ. ನಮಸ್ತೆ, ನಾನು ಉಮಾ ಅಂತ ಚಾಮರಾಜನಗರ ಡಿಸ್ಟ್ರಿಕ್ಟ್ ಯಳಂದೂರಿಂದ, ಯಳಂದೂರು ತಾಲೂಕಿಂದ ಮಾತಾಡ್ತಾ ಇದ್ದೀನಿ. ಸರ್ ನಾನು ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್. ಸೊ ನಂದು ಕ್ರಚಸ್ ಬರುತ್ತಲ್ಲ ಸರ್, ಸ್ಟಿಕ್ ಹಿಡ್ಕೊಂಡು ವಾಕ್ ಮಾಡ್ತೀನಲ್ಲ, ಅದು ಕೆಳಗಡೆ ಬುಷ್ ಹೋಗ್ಬಿಟ್ಟಿದೆ. ಈಗ ಅದು ಸಿಗೋದು ಮೈಸೂರು ಬಿಟ್ರೆ ಬ್ಯಾಂಗ್ಳೂರು, ಎರಡೇ ಪ್ಲೇಸ್ ಅಲ್ಲಿ. ಈಗ ಮೈಸೂರು ಹೋಗೋಣ ಅಂದ್ರೆ ಅಲ್ಲಿ ಟ್ರಾವೆಲಿಂಗ್ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಬಿಡ್ತಾ ಇಲ್ಲ. ಅದಕ್ಕೆ ನಿಮ್ ಕಡೆ ಏನಂದ್ರೆ ಏನಾದ್ರೂ ಹೆಲ್ಪ್ ಆಗುತ್ತಾ ಅಂತ ಕೇಳೋಣ ಅಂತ. ಅದು ಇಲ್ದಿದ್ರೆ ನಡೆಯಕ್ಕಾಗಲ್ಲ ಅಲ್ವಾ? ಅದಿಲ್ಲ ಇಲ್ಲ ಸರ್, ಮನೇಲಿ ಟೈಲ್ಸ್ ಟೈಲ್ಸ್ ಮೇಲೆ ಓಡಾಡಕ್ ಆಗಲ್ಲ, ಆಫೀಸ್ ಅಲ್ಲಿ ಓಡಾಡಕ್ ಆಗಲ್ಲ. ಯಾವ ಆಫೀಸ್? ಗ್ರಾಮ ಪಂಚಾಯತಿ ಕಂಪ್ಯೂಟರ್ ಆಪರೇಟರ್ ಆಗ್ರಾದಲ್ಲಿ. ಅಲ್ಲಿ ಮೇಳಂದೂರ್ನಲ್ಲಿ ಗ್ರಾಮ ಪಂಚಾಯತಿ ಅನ್ನೋರು ಯಾರು ಅಲ್ಲಿ ಮೈಸೂರು ಕಡೆ ಹೋಗೋರೇ ಇಲ್ವಮ್ಮ ಒಬ್ರು? ಸರ್ ಅವರು ಯಾರು ಹೋಗ್ತಾ ಇಲ್ಲ. ಇಲ್ಲಿ ನಮ್ಮ ಬ್ರದರ್ಸ್ ಇದಾರೆ, ಅವರೆಲ್ಲ ಬ್ಯಾಂಗ್ಳೂರಲ್ಲಿ ಲಾಕ್ ಆಗ್ಬಿಟ್ಟಿದ್ದಾರೆ. ಆಯ್ತಮ್ಮ, ನೀವು ಗ್ರಾಮ ಪಂಚಾಯತಿಲಿ ಇದೀನಿ ಅಂತೀರಿ, ನಿಮ್ಮ ಮೇಳಂದೂರಿಂದ ಒಬ್ರು ಮೈಸೂರಿಗೆ ಹೋಗೇ ಬಂದಿಲ್ವಾ? ಹಂಗಾರೆ ಅಷ್ಟು ಚೆನ್ನಾಗಿ ಲಾಕ್ ಆಗ್ಬಿಟ್ರ ಅಲ್ಲಿ ಮೇಳಂದೂರ್ನವರು. ಇಲ್ಲ ಇಲ್ಲ ಸರ್, ಸುಮ್ಮನೆ ಹಂಗೆ ಹೇಳ್ಬೇಡಿಮ್ಮ. ಆಯ್ತು, ಸ್ಟಿಲ್ ನೀವು ಹೇಳಿದ್ದೀರಿ, ಆಯಿತು, ನಮ್ಮ ಕೈಲಾದ್ರೆ ನಾನು ವ್ಯವಸ್ಥೆ ಮಾಡಿಸ್ತೀನಿ. ಓಕೆ, ಲಕ್ಷ್ಮಿ ತುಮಕೂರಿಂದ. ಹೇಳಿಮ್ಮ ಹೇಳಿಮ್ಮ. ತುಮಕೂರ್ನವರು ಓಕೆ. ಶಾಂತಮ್ಮ ಮೈಸೂರಿನಿಂದ.
ನಮಸ್ತೆ ಸರ್. ನಮಸ್ಕಾರ ಸರ್. ನಮಗೆ ಮನೆಗೆ ರೇಷನ್ಗೆ ತೊಂದರೆ ಆಗ್ಬಿಟ್ಟಿದೆ ಸರ್. ನಾನು ಒಂದು ಶೋರೂಮಲ್ಲಿ ಬಟ್ಟೆ ಶೋರೂಮಲ್ಲಿ ಕೆಲಸ ಮಾಡಕ್ ಹೋಗ್ತಿದ್ದೆ. ನಾಲ್ಕು ತಿಂಗಳಿಂದನೂ ಕೆಲಸ ಇಲ್ಲ. ಯಾಕೆ ಮನೆ ಕೆಲಸ ನೀವು ಅಂಗಡಿ ಮುಚ್ಚಿಬಿಟ್ಟೈತಲ್ಲ. ಮುಚ್ಚಿಬಿಟ್ಟಿದ್ದಕ್ಕೆ ಯಾರೇನ್ ಮಾಡಕ್ ಆಗತ್ತೆ ಈಗ? ಅದಕ್ಕೆ ಅದಕ್ಕೆ ನಮಗೆ ಸ್ವಲ್ಪ ರೇಷನ್. ಹಾಗಾದ್ರೆ ಈಗ ನಾಲ್ಕು ತಿಂಗಳಿಂದ ಮುಚ್ಚಿದಾಗ ಹೆಂಗ್ ಜೀವನ ಮಾಡಿದ್ರಿ? ಈಗ ಕರೋನಾ ಬಂದಿದ್ದು ಎರಡು ತಿಂಗಳಿಂದ. ಸೊಸೈಟಿ ಅಕ್ಕಿ ಇತ್ತಲ್ಲ ಸರ್, ಅದರಲ್ಲಿ ಈಗಲೂ ಕೊಟ್ಟಿದಾರಲ್ಲ ಸೊಸೈಟಿ ಅಕ್ಕಿ, ಒಂದಲ್ಲ ಅಂತ ಎರಡು ಪಟ್ಟು ಕೊಟ್ಟಿದಾರಲ್ಲ ಈಗ. ಅದು ಬಿಟ್ರೆ ಬೇರೆ ಅದೊಂದ್ ಬಿಟ್ರೆ ಬೇರೆ ಎಲ್ಲದಕ್ಕೂ. ಸರಿ ರೀ, ನೀವು ನಾಲ್ಕು ತಿಂಗಳಿಂದ ಒಳ್ಳೆ ಕತೆ. ನಾಲ್ಕು ತಿಂಗಳಿಂದ ನಿಮ್ ಶೋರೂಮ್ ಮುಚ್ಚಿದ್ಮೇಲೆ, ಅಂಗಡಿ ಮುಚ್ಚಿದ್ಮೇಲೆ ಹೆಂಗ್ ಜೀವನ ಮಾಡಿದ್ರಿ? ಅದೇ ಮಾಡಿದ್ರಿ ಕಾಲ ಕಳೆದ್ವಿ ಸರ್, ಇದ್ದದ್ರಲ್ಲಿ ಕಾಲ ಕಳೆದು. ಈಗಲೂ ಇದ್ದಿದ್ರಲ್ಲ ಕಾಲ ಕಳೆಯೋದಲ್ವಾ? ಹಾಗಾದ್ರೆ ಹೆಂಗದ್ ಲೆಕ್ಕಾಚಾರ ನಿಮ್ದು? ಈಗೆಲ್ಲ ಏನು ಇಲ್ಲ, ಅದಕ್ಕೆ ಸಲುವಾಗಿ ನಿಮ್ಮನ್ನ ಕೇಳ್ತಾ. ನನಗೆ ಗೊತ್ತಿಲ್ಲ ತಾಯಿ, ನೀವು ಕೇಳ್ತಾ ಇರೋದು ಸರಿನೋ ತಪ್ಪೋ ಗೊತ್ತಿಲ್ಲ, ಬಟ್ ನನ್ನ ಹುಡುಗರಿಗಂತೂ ಹೇಳ್ತೀನಿ, ಅವ್ರು ಅದೇನು ಚೆಕ್ ಮಾಡ್ತಾರೋ ಮಾಡಿ, ಸರಿ ಇದ್ರೆ ಹೆಲ್ಪ್ ಮಾಡ್ತಾರೆ. ಓಕೆನಾ? ರೇಷನ್ ಸಹಾಯ ಮಾಡಿ, ಸರಿ ಇದ್ದರೆ ಹೆಲ್ಪ್ ಮಾಡ್ತಾರೆ. ರವಿಚಂದ್ರ ಎಂಬುವರು ಆನೇಕಲ್ನಲ್ಲಿ ಇದಾರಂತೆ. ಆನೇಕಲ್ಲಲ್ಲಿ ಇದ್ದೀರಾ? ಸರಿ ಸರಿ ಸರಿ, ಏನ್ ಮಾಡ್ತೀರಿ? ಏನ್ ಕೆಲಸ ಮಾಡ್ತಿದ್ರಿ? ಫ್ಯಾಕ್ಟ್ರಿ ಹೋಗ್ತಿದ್ರು ಸಾ, ಅವರು ಇಲ್ಲ ಇನ್ನೊಂದ್ ತಿಂಗಳು ತಾಣಲ್ಲ ಅಂತಂದ್ರು ಸಾ. ಹೌದಾ? ಆಮೇಲೆ ಹೇಳಿ, ಏನ್ ಸಮಾಚಾರ ಫೋನ್ ಮಾಡಿದಿರಿ? ಏನಿಲ್ಲ ಸಾ, ಮನೆಯಲ್ಲಿ. ಓ, ಈಗ ಸರ್ಕಾರದವ್ರು ಕೊಟ್ಟಿದ್ರಲ್ಲ ಅದನ್ನೇನ್ ಮಾಡಿದ್ರಿ ಸಾ? ಇಲ್ಲ ಸಾ, ಅದು ಕಾರ್ಡ್ ಇಲ್ಲ ಸಾ. ಅದರಿಂದ ಕಾರ್ಡ್ ಇಲ್ವಾ? ಇಲ್ಲ ಸರ್. ಅದ್ರಿಂದ ಕಾರ್ಡ್ ಇಲ್ದಿದ್ಮೇಲೆ ಎರಡು ತಿಂಗಳಿಂದ ಹಿಂಗ ರೇಷನ್ ಅಡ್ಜಸ್ಟ್ ಮಾಡಿದ್ರಿ? ಇಲ್ಲ, ಯಾರೋ ಒಬ್ರು ಒಂದು 10 ಕೆಜಿ ಅಕ್ಕಿ ಕೊಡಿದ್ರು ಸರ್, ಅದನ್ನ ಅಡ್ಜಸ್ಟ್ ಮಾಡಿ ಸರ್. ಅದ್ರಿಂದ ಆಯ್ತು. ಓಕೆ, ನೋಡೋಣ ಬನ್ನಿ. ಎಸ್, ಹುಬ್ಳಿಯಿಂದ ಚೆನ್ನಯ್ಯ. ಹೇಳಿ ಸರ್. ಸರ್, ನಾವು ಆಟೋ ಡ್ರೈವರ್ ಇದೀವಿ ಸರ್. ಹಾಂ ಹೇಳ್ರಿ. ಅದು 5000 ರೂಪಾಯಿ ಜಮಾ ಆಗ್ತೈತೆ ಅಂದ್ರೆ ಸರ್ ಅಕೌಂಟ್ಗೆ? ಹಾಂ. 5000 ರೂಪಾಯಿ ಅರ್ಜಿ ಹಾಕ್ಬೇಕಂತೆ ನೋಡ್ರಿ. ಹೌದಾ? ನನ್ ಲಿಂಕ್ ಬಂದಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ ನಾಳೆ. ಹಂಗೆಲ್ಲ ಮುಗಿಯಲ್ಲ, ಹಾಕಿ ಆನ್ಲೈನ್ ಚೆಕ್ ಮಾಡ್ಕೊಳ್ಳಿ, ದಯವಿಟ್ಟು ಹಾಕಿ ಅಷ್ಟೇ ಅದಕ್ಕೆ. ಹಾಂ ಸರ್, ಇವತ್ತು ಒಂದು 4 ಅಂಗಡಿಗೆ ಹೋಗಿದ್ದೆ ಸರ್, ಕಂಪ್ಯೂಟರ್ ಅಂಗಡಿಗೆ. ಅವ್ರ ಕಡೆ ಲಿಂಕ್ ಬಂದಿಲ್ಲ, ಲಿಂಕ್ ಬಂದಿಲ್ಲ ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲ, ನಾನು ಚೆಕ್ ಮಾಡಿಸ್ಬಿಟ್ಟು ನಿಮ್ಗೆ ಹೇಳಿಸ್ತೀನಿ ಇರಿ, ಅದು ಲಿಂಕ್ ಇದೆಯಾ ಇಲ್ವಾ ಅಂತ. ಓಕೆ ಸರ್, ರಂಗನಾಥ್ ಸರ್ ನಿಮ್ಮ ಕಡೆ ಮಾತಾಡಿದ್ ನಮ್ಗೆ ಬಹಳ ಆಯಿತು, ದೇವ್ರು ಒಳ್ಳೇದು ಮಾಡಲಿ. ಥ್ಯಾಂಕ್ ಯು. ಇಂದ್ರಮ್ನವರು ಬೆಂಗಳೂರಿನಿಂದ, ಹೇಳಿ. ಸರ್ ನಮಸ್ತೆ ಸರ್. ಹಾಂ, ನಾವು ಬೀದಿ ಬದಿಯಲ್ಲಿ ಪಾನಿಪುರಿ ವ್ಯಾಪಾರ ಮಾಡ್ತೀವಿ. ಹಾಂ, ಅದು ಇನ್ನ ಎಷ್ಟು ದಿವಸ ಆಗ್ಬೋದು ಸರ್ ಮಾಡಕ್? ಇಂದ್ರಮ್ನವ್ರನ್ನ ಯಾರು ಕೇಳ್ತಾರಮ್ಮ ಈ ದೇಶದಲ್ಲಿ? ಹೆಸರು ಇಟ್ಕೊಂಡ್ಮೇಲೆ ಮುಗೀತು, ಏನ್ ಬೇಕಾದ್ರು ಮಾಡ್ಬೋದು. ಯಾರಮ್ಮ ಇಂದ್ರಮ್ಮ ಅಂದ್ರೆ? ಬೆಂಗಳೂರಿಂದ ಸರ್. ಏ, ಇಂದ್ರಮ್ಮ ಅಂತ ಫೇಮಸ್ ಇನ್ನೊಬ್ರು ಇದ್ರಲ್ಲ, ಅವ್ರು ಯಾರು? ಇಲ್ಲ ಇಲ್ಲ ಇಲ್ಲ, ನಾವೇನೆ. ನೀವೇ ಬೇರೆನಾ? ಆ ಇಂದ್ರಮ್ಮನೆ ಬೇರೆ. ಹೌದು ಸರ್. ಮತ್ತೆ ಇಂದ್ರ ಕ್ಯಾಂಟೀನ್ ಅಂತ ಇಟ್ಟಿದ್ರು. ಇಂದಿರಾ ಕ್ಯಾಂಟೀನ್ ಅಲ್ಲ, ಇಲ್ಲ ಸರ್, ನಿಮ್ದಲ್ವಾ, ನಿಮ್ಮ ಹೆಸರಲ್ವಾ? ಆಯ್ತು, ಪಾನಿಪುರಿ ಕೆಲ್ಸನ? ಪಾನಿಪುರಿ ತಿಂಗಳ ಕೊನೆವರೆಗೂ ಆಗಲ್ಲ. ಪದ್ಮಾವತಿ ಬೆಂಗಳೂರು. ಹೇಳಿ ಮೇಡಮ್. ಸರ್ ನಮಸ್ಕಾರ, ಹೊರಂಗಳೂರಿಗೆ. ನಮಸ್ಕಾರ ಸರ್, ನನಗೆ ತುಂಬಾ ಸಂತೋಷ ಆಗ್ತಾ ಇದೆ, ನಿಮ್ ಪ್ರೋಗ್ರಾಮ್ ನಾನು ವಾಚ್ ಮಾಡ್ತಾನೆ ಇದ್ದೀನಿ. ನನಗೆ ನಾವ್ಗೆ ನಿಮ್ಗೆ ಸ್ವಲ್ಪ ಸಹಾಯ ಮಾಡಕ್ ನಮ್ಗೊಂದು ಅವಕಾಶ ಕೊಡಿ ಸರ್. ಹಂಗಂದ್ರೆ ನಾವು ನೀವು ಮಾತಾಡೋ ದೇವ್ರುಗಳಿಗೆಲ್ಲ ಎಷ್ಟೊಂದ್ ಜನಕ್ಕೆ ಸಹಾಯ ಮಾಡ್ತಾ ಇದ್ದೀರಾ, ನಾವು ನಿಮ್ ಕೇಳಿ ಜೋಡಿಸಿ ನಾವೇನಾದ್ರೂ ನಿಮ್ಮ ಇನ್ಸ್ಟಿಟ್ಯೂಷನ್ ದುಡ್ಡು ಕೊಡೋದು ಏನೋ. ಆಯ್ತು, ನಿಮ್ ಏರಿಯಾನಲ್ಲಿ ನಮ್ಗೆ ಯಾವ್ದಾದ್ರು ಬಂದ್ರೆ ನಮ್ ಹುಡುಗರಿಗೆ ಹೇಳಿರ್ತೀನಿ, ಇವ್ರು ಕೊಡಕ್ ತಯಾರಿ ಇದಾರಂತೆ, ಇವ್ರ ಕೈಲಿ ಇಸ್ಕೊಂಡು ಕೊಡ್ರಪ್ಪ ಅಂತ ನಾ ಬೇಕಾದ್ರೆ ಹೇಳ್ತೀನಿ. ಯಾವತ್ತಾನ ಒಂದ್ ದಿವಸ ನಿಮ್ದೊಂದು ಭೇಟಿಗೆ ಒಂದು ಅವಕಾಶ? ಅದನ್ನ ಆಮೇಲೆ ನೋಡೋಣ, ಈಗ ಸದ್ಯಕ್ಕಾಗಲ್ಲ, ಕರೋನಾ ಇದೆ, ಹತ್ರ ಬರಬೇಡಿ ಯಾರುವೆ. ಓಕೆ, ನೆಕ್ಸ್ಟ್ ಸರೋಜಮ್ಮ ಆಸಂದೋರು. ಹೇಳಿ ಮೇಡಮ್. ಹಲೋ. ಹಾ ಹಲೋ. ಏನ್ ನಿಮ್ ಆಸನ ಹಿಂಗಾಗೋಯ್ತು? ಹಲೋ ಹಲೋ. ಏನ್ರಿ ಕೇಳತ್ತೇನ್ರಿ? ನಮಸ್ತೆ ಮೇಡಮ್. ಸರ್ ಸರ್,
ಸರಿ ನಿಮ್ ಆಸ್ತಿ ಎಗರೋಯ್ತಲ್ಲ ಹೇಳಿ ಏನು ಹೋಗ್ಲಿ ಕರೆನ್ಸಿ ಬೇರೆ ಇಲ್ಲ ಅಂತ ಎದುರಿಸ್ತಾರೆ ಹೇಳ್ರಿ. ಅದೇ ಸರ್ ನಾವು ಕಲ್ ಕೆಲಸ ಮಾಡವ್ರು ಸರ್, ನಮ್ದು ಲೇಬರ್ ಕಾರ್ಡ್ ಏನು ಬರ್ನಿಲ್ಲ ಸರ್. ಲೇಬರ್ ಕಾರ್ಡ್ ಹಾಕಿದ್ರ ಅರ್ಜಿ ಹಾಕಿದೀವಿ ಸರ್, ನಾವು ಕಲ್ಲೊಡಿಯವ್ರು. 2000 ರೂಪಾಯಿ ಕೊಡ್ಬೇಕು ಲೇಬರ್ ಕಾರ್ಡ್ ಮಾಡಿಸಿದ್ರ? ಆಯ್ತು ಚೆಕ್ ಮಾಡೋಣ ಬಿಡ್ರಿ, ಮಾಡಿಸಿದೀನಿ ಇನ್ಮೇಲೆ ಚೆಕ್ ಮಾಡೋಣ. ಆಯ್ತಮ್ಮ ಚೆಕ್ ಮಾಡಿಸ್ತೀನಿ ಅಂದ್ರೆ ಒಳಕದಾಯ್ತಲ್ಲ. ಒಂದು ವಿಶೇಷ ಕಾರ್ಯಕ್ರಮ ಪ್ರಸಾರ ಆಗುತ್ತೆ 9 ಗಂಟೆಗೆ. ಇವತ್ತು ಆ ಪ್ರಕಟ ಮಾಡಿರುವ ಮೊದಲ ಭಾಗದ ಪ್ಯಾಕೇಜ್ ವಿವರಗಳನ್ನು ತೆಗೆದುಕೊಂಡು ಬರ್ತೀವಿ. ಅದರ ಜೊತೆಗೆ ಕರೆಂಟ್ ಬಿಲ್ ವ್ಯವಹಾರದಲ್ಲಿ ಬೆಸ್ಕಾಮ್ನವರು ಏನೋ ಒಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರಂತೆ, ನಾನು ತುಂಬ ವಿವರ ಪಡ್ಕೊಳ್ಳೋಕೆ ಹೋಗಿಲ್ಲ. ಸರಿ ಇದೆ ಅಂದರೆ ಸರಿ ಇದೆ ಅಂತ ಒಪ್ಕೊಳ್ಳೋಣ ಅವ್ರು ಹೇಳೋದು, ಇಲ್ಲ ಅಂತಂದರೆ ರಿಪೇರಿ ಮಾಡ್ಕೋಬೇಕು ಅಂತ ಕೇಳೋಣ. ಅದು ಏನು ಅಂತ 9 ಗಂಟೆಯಲ್ಲಿ ನೋಡೋಣ. ಈಗ ಹೋಗ್ಬಿಟ್ಟು ಬರ್ತೀನಿ.